ನಮಸ್ಕಾರ ವೀಕ್ಷಕರೇ, ವಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿ ನ್ಯೂಸ್ ನೇಷನ್ ಕನ್ನಡ. ರಾಜ್ಯದಲ್ಲಿರುವ ಸಮ್ಮಿಶ್ರ ಸರ್ಕಾರ ಸುಭದ್ರವಾಗಿದೆ, ಸಂಸದ ಆರ್ ಧ್ರುವನಾರಾಯಣ್ ಹೇಳಿಕೆ. ಚಾಮರಾಜನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಉದ್ಘಾಟನೆ ಸಮಾರಂಭದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಸಂಸದ ಆರ್ ಧ್ರುವನಾರಾಯಣ್, ಬಿಜೆಪಿ ಇಂತಹ ಪ್ರಯತ್ನಗಳನ್ನು ನಡೆಸುತ್ತಾ ಬಂದಿದೆ, ಆದರೆ ಸಫಲತೆ ಪಡೆಯಲಿಲ್ಲ. ಆಸೆ ಆಮಿಷ ನೀಡುವ ಪ್ರಯತ್ನ ನಿಜಕ್ಕೂ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂತಹದು. ಕಾಂಗ್ರೆಸ್ ಪಕ್ಷದ ಅಸಮಾಧಾನಕ್ಕೊಳಗಾಗಿರುವ ಶಾಸಕರಿಗೆ ಸೂಕ್ತ ಸ್ಥಾನಮಾನ ನೀಡಲು ಪ್ರಯತ್ನ ಮಾಡಲಾಗುತ್ತದೆ ಎಂದರು. ಚಾಮರಾಜನಗರದಿಂದ ಜಹೀರ್ ಅಹಮದ್ ರವರ ವರದಿ. ಅಮಿಷಗಳನ್ನು ಒಡ್ಡಿ ಆ ಹಿಂದೆನೂ ಕೂಡ ಇದೇ ರೀತಿ ಅವರು ಶಾಸಕರನ್ನ ಮನವೊಲಿಸಿ ಆಸೆ ಅಮಿಷಗಳನ್ನ ಒಡ್ಡಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಸಿ ರಾಜೀನಾಮೆ ಕೊಡಿಸಿ ಪುನಃ ಚುನಾವಣೆ ನಡೆಸಿದಾಗ ಇಲ್ಲಿ ಜನಾರ್ದನ್ ರೆಡ್ಡಿ ಅವರ ಏನು ಒಳಗ ಇತ್ತು ಆ ಕೆಲಸ ಮಾಡಿದ್ದಾರೆ. ಇದು ಎರಡನೇ ಅಧ್ಯಾಯ ಈಗ ಪ್ರಾರಂಭ ಆಗಿದೆ. ಹಾಗಾಗಿ ಇಬ್ಬರು ಪಕ್ಷೇತರರು ಈಗ ಅವರ ಬೆಂಬಲವನ್ನು ವಾಪಸ್ ತಗೊಂಡಿದ್ದಾರೆ. ಆದರೂ ಕೂಡ ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ. ಸರ್ಕಾರ ಸುಭದ್ರವಾಗಿದೆ, ಮತ್ತು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರೇನಿದ್ದಾರೆ, ಕೆಲವರು ಬಾಂಬೆಯಲ್ಲಿ ಏನಿದ್ದಾರೆ ಅಂತ ಹೇಳಿದ್ದಾರೆ, ಅವ್ರನ್ನ ಮನವೊಲಿಸಿ ಪುನಃ ಅವ್ರನ್ನ ಕರೆತರತಕ್ಕಂಥ ಪ್ರಯತ್ನ ಈಗಾಗಲೇ ಸಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ನಮ್ಮ ಎಐಸಿಸಿ ಜನರಲ್ ಸೆಕ್ರೆಟರಿ ಮಾನ್ಯ ವೇಣುಗೋಪಾಲ್ ಅವರು, ನಮ್ಮ ಸಿದ್ದರಾಮಯ್ಯ ಅವರು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆ ಬೆಳವಣಿಗೆ ಅಂತ. ಆಡಳಿತ ಒಂದು ಪಕ್ಷದಿಂದ ಗೆದ್ದಂತ ಶಾಸಕರಿಗೆ ಆಸೆ ನಿಮಿಷಗಳನ್ನ ಒತ್ತಕ್ಕಂತಿದ್ದರೆ ಒಳ್ಳೆ ಸಂಪ್ರದಾಯ ಅಲ್ಲ. ಹಾಗಾಗಿ ನಮ್ಮ ಶಾಸಕರು ಯಾರು ಬಲಿಯಾಗೋದಿಲ್ಲ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ. ಅತೃಪ್ತರು ಅಂದ್ರೆ ಈಗ ಹೋಗಿರೋರು ಅತೃಪ್ತರು ಅಂತ ಅನ್ಕೋಬೇಕು ನಾವು. ಯಾರು ಹೋಗಿದ್ದಾರೆ, 5 ಜನ ಶಾಸಕರು, 4 ಜನ ಶಾಸಕರು ಹೋಗಿದ್ದಾರೆ ಅಂತ ಹೇಳಿದ್ರು, ಅವರು ಅತೃಪ್ತರು ಅಂತ ನಾವು ತಿಳ್ಕೊಂಡು ಅವ್ರನ್ನ ಮನವೊಲಿಸೋ ಕೆಲಸನ ಈಗಾಗಲೇ ಪ್ರಯತ್ನ ಮಾಡ್ತಾರೆ. ಅಲ್ಲ, ಈಗಾಗಲೇ ಆ ಪ್ರಯತ್ನ ನನಗೆ ಇದ್ರ ಬಗ್ಗೆ ನಿನ್ನೆ ಯಾರು ಮಾತನಾಡಿದ್ರೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ಎಲ್ರಿಗೂ ಮಂತ್ರಿಮಂಡಲದಲ್ಲಿ ಆ ಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆ. ಈಗ ಪಕ್ಷೇತರವಾಗಿರ್ತಕ್ಕಂಥವ್ರು ನಾವು ಆಗಬೇಕು ಅಂತಾರೆ, ಇನ್ನುಳಿದವರು ಆಗಬೇಕು ಅಂತಾರೆ. ಪ್ರತಿಯೊಬ್ಬರಿಗೂ ಇರೋದೇ 44 ಸ್ಥಾನ, ಅದರಲ್ಲಿ JDS ಮತ್ತು ಕಾಂಗ್ರೆಸ್. ನಮ್ಮಲ್ಲಿ ಏನಾಗಿದೆ, 78 ಜನ ಶಾಸಕರು ನಾವಿದ್ದೀವಿ, JDS 37 ಇದೆ. ಸೊ ಹಾಗಾಗಿ ನಮ್ಮಲ್ಲಿ ಆಸ್ಪಿರೆಂಟ್ಸ್ ಜಾಸ್ತಿ. ಹಾಗಾಗಿನೇ ಭಾಳಷ್ಟು ಜನ ಶಾಸಕರಿಗೆ ಈಗಾಗಲೇ ನಿಗಮ ಮಂಡಳಿಗಳಿಗೆ ಅವ್ರಿಗೆ ಅವಕಾಶ ಮಾಡಿಕೊಡುವಂಥ ಪ್ರಯತ್ನ ಆಗಿದೆ. ಉಳಿದವ್ರಿಗೂ ಕೂಡ ಸ್ಥಾನಮಾನಗಳನ್ನ ಕೊಟ್ಟು ಮನವೊಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಸರ್ಕಾರ ಸುಭದ್ರವಾಗಿದೆ, ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ. ಈ ಪ್ರಯತ್ನ ಬಿಜೆಪಿ ಅವರು ಮಾಡೋದ್ರಿಂದ ಅವ್ರ ಪಕ್ಷಕ್ಕೆನೆ ಹಾನಿಯಾಗುತ್ತೆ. ನಮಗೇನು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ. ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ ಗಳನ್ನು ನಿಮ್ಮ ಮೊಬೈಲ್ ನಲ್ಲಿ ನೋಡಲು ಯೂಟ್ಯೂಬ್ ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ ಗಳನ್ನು ನೋಡಬಹುದು.